लक्ष्मी बारम्मा बारम्मा लक्ष्मी बारम्मा। लक्ष्मी संकोच बेड, आराम खुशिया होगो। कीर्ति निन् प्लान नीने हेळु, अवर कायतिदारे। ಗಂಡ ಹೆಂಡತಿ ಡ್ಯಾನ್ಸ್ ಮಾಡಬೇಕು, ಅದನ್ನ ನಾವು ಇವಾಗ ನೋಡಬೇಕು। ಇವತ್ತು ಮೊದಲನೇ ಸಲ ಅತ್ತೆ ನನ್ನ ಮತ್ತೆ ಇವರನ್ನ ಊಟಕ್ಕೆ ಕರ್ಕೊಂಡು ಹೋದ್ರು। ನಾನು ಖುಷಿಯಾಗಿರಬೇಕಿತ್ತಲ್ವಾ, ಆದ್ರೆ ನನಗೆ ಯಾಕೆ ಏನು ಸರಿ ಇಲ್ಲ ಅನ್ಸ್ತಿದೆ। ಇವತ್ತು ನಡೆದಿದ್ದೆಲ್ಲ ನಿಮಗೆ ತುಂಬಾ ಕಿರಿಕಿರಿ ಆಯ್ತು ಅನ್ಸುತ್ತೆ। निज हेळ्ळ अथवा सुळ्ळ? निजने बेटर। किरिकिरि आयतु अंत अन्नल्ल, आद्रे कसिविसि अंतू इत्तु। सारी रे। अय्यो नीव सारी हेळ्ळि अंत नानु हीगे हेळिद्दल्ल, आद्रे ननगे अन्सिद्दन्न हेळोदु ननगे अभ्यास। इवत्तु नानु आ होटल्गे बंदिद्दु आ टेबल मेल कूतिद्दु इदेल्ला ननगोंतर अन्स्तित्तु। ओंतर नानु अल्लिगे सेर्दोळल्ल, ओत्तायिगे तंदु कूर्सिरो तर। अंद्रे यावदो ओंदु जागक्के आमंत्रण इल्लदे होदाग मुजुगर हुट्टुत्तल्ल, आ तर कसिविसि। ಇಲ್ಲಿಗೆ ಬಂದ್ರು ಹೇಳಿ, ಏನು ಮಾತಾಡಬೇಕಿತ್ತು? ಸಾರಿ ಸರ್, ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ತಪ್ಪಾಗಿದೆ। ಏನು ತಪ್ಪು? ನನ್ನ ಹತ್ರ ಸಾರಿ ಕೇಳೋ ತರ ಏನಾಯ್ತು? ನಾನು ಸುಳ್ಳು ಹೇಳಿದಿನಿ, ನಾಟಕ ಮಾಡಿದಿನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್। ಅರ್ಥ ಆಗೋ ತರ ಹೇಳಿ, ಜರ್ನಲಿಸ್ಟ್ ಆಗಿ ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತೀರಾ? ನಾನು ಜರ್ನಲಿಸ್ಟ್ ಅಂದಿದ್ದೆ ಸುಳ್ಳು ಸರ್, ನಾನು ಯಾವ ವಿಡಿಯೋದೋ ಅಲ್ಲ ಏನು ಅಲ್ಲ ಸರ್। ವಾಟ್, ಏನ್ರಿ ಹೇಳ್ತಿದಿರಾ? ಹೌದು ಸರ್। ಮತ್ತೆ ನೆನ್ನೆಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದಿದ್ದು? ಅದು ನಾಟಕ ಸರ್, ನಾನು ಅದೇ ಹೋಟೆಲ್ ಅಲ್ಲಿ ಕೆಲಸ ಮಾಡೋದು, ಯಾವ ಮೀಡಿಯಾದವನು ಅಲ್ಲ ಏನು ಅಲ್ಲ। ಏನ್ ತಮಾಷೆ ಮಾಡ್ತಿದಿರಾ? ಮೀಡಿಯಾದವರು ಅಂತ ಹೇಳ್ಕೊಂಡು ಬೇಕಾದ್ ಮಾಡಬಹುದು ಅನ್ಕೊಂಡಿದಿರಾ? ಸಾರಿ ಸರ್, ನಾನು ಹಾಗೆ ಮಾಡಬಾರದಾಗಿತ್ತು, ಅದಕ್ಕೆ ಸಾರಿ ಕೇಳೋಣ ಅಂತ ಬಂದೆ ಸರ್। ಅಷ್ಟಕ್ಕೂ ನಿಮ್ಮನ್ನ ಇಲ್ಲಿ ಕಳಿಸಿದ್ದ ಯಾರು? ಯಾರು ಒಳಗೆ ಬಿಟ್ಟಿದ್ದು? ನಾನೇ। ನಾನೇ ಕರ್ಕೊಂಡು ಬಂದಿದ್ದು। ಏನು ನಡೀತಿದೆ ಕೀರ್ತಿ? ಈ ಮನುಷ್ಯನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಮೀಡಿಯಾದವನು ಅಂತ ಸುಳ್ಳು ಹೇಳಿ ನಮ್ಮ ಪ್ರೈವಸಿ ಹಾಳು ಮಾಡಿದ್ದಕ್ಕೆ ಇಷ್ಟು ಮಾಡಬರ್ದ ವೈಶ್? ಅದಕ್ಕೆ ಹೇಳ್ಕೊಂಡು ಬಂದೆ। ಯಾರು ನೀನು? ನೀವು ಯಾಕೆ ಅಲ್ಲಿ ಬಂದಿದ್ದು? ಅಷ್ಟಕ್ಕೂ ನಾನು ಕೀರ್ತಿ ಅಲ್ಲಿ ಇರ್ತೀವಿ ಅಂತ ನಿಮಗೆ ಯಾರು ಹೇಳಿದ್ದು? ಬಾಯ್ ಬಿಡ್ರಿ, ಈಗ ನಾಟಕ ಮಾಡಬೇಕು ಅಂತ ನಿಮಗೆ ಯಾರು ಹೇಳಿದ್ದು? ಅದು ಸರ್ ನಿಮ್ಮ ಅಮ್ಮ ವೈಶ್। ಬೇಡ ಕೀರ್ತಿ, ಪ್ಲೀಸ್ ಕೈ ಮುಗಿತೆ ನಿಮಗೆ। ಹೀಗೆಲ್ಲ ಆಡಬೇಡ, ನನಗೆ ನಿನ್ನ ಹೀಗೆ ನೋಡೋಕ್ಕಾಗಲ್ಲ। ನಾನು ನಿನಗೆ ಸಿಗಲ್ಲ ಅಂತ ಗೊತ್ತಿದ್ರು ನೀ ನನ್ನ ಹಿಂದೆ ಬೀಳೋದು, ಕಾಯೋದು, ನಿನಗೆ ನೀನು ನೋವಿಸ್ಕೊಳ್ಳೋದು, ನಂಗೆ ಇದನ್ನೆಲ್ಲ ನೋಡೋಕ್ಕಾಗಲ್ಲ। ನೀನು ಏನೇ ಮಾಡಿದ್ರು ನಾನು ಬೇರೆಯವ್ರ ಸುತ್ತ ಬೇರೆ ಹುಡುಗಿನ ಮದುವೆ ಆದವನು,
ಹಿಂದೆ ಹೀಗೆ ಅಲ್ದು ಒದ್ದಾಡಿದ್ರೆ ಮನಸ್ಸು ಹಿಂದಂಗೆ ಆಗುತ್ತೆ ಕೀರ್ತಿ. ಪ್ಲೀಸ್. ಏನ್ ಹೇಳಿದೆ ವೈಶ್, ಇನ್ನೊಂದ್ಸಲ ಹೇಳು. ನನಗ್ ಬೇಜಾರಾದ್ರೆ, ನನಗ್ ನಾನು ಹರ್ಟ್ ಮಾಡ್ಕೊಂಡ್ರೆ ನಿಮ್ಗೂ ಬೇಜಾರಾಗುತ್ತೆ ಅಂದ್ಯ? ನಿಜವಾಗ್ಲಿ ವೈಶ್, ನಿನಗ್ ಹಾಗಾಗತ್ತ? ನಾನು ಅಂದಿದ್ದು. ಥ್ಯಾಂಕ್ ಯು ವೈಶ್, ಥ್ಯಾಂಕ್ ಯು ಸೋ ಮಚ್. ನಿಮ್ಗೀಗ್ಲೂ ನನ್ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾನು ಇದೇ ಪ್ರೀತಿ ಕಾಳಜಿನ ಜೀವನ ಪೂರ್ತಿ ತೋರ್ಸಕ್ ರೆಡಿ ಇದ್ದೆ. ನಮ್ಗಿಂತ ಜಾಸ್ತಿ ನಿನ್ನ ಪ್ರೀತಿಸೋ ಕನ್ಸಿಟ್ಕೊಂಡಿದ್ದೆ. ಆದ್ರೆ ಅದನ್ನೆಲ್ಲ ಬೇಡ ಅಂತ ಬಿಟ್ಟು ಹೋದವಳು ನೀನೇ ಅಲ್ವಾ? ನೀನ್ ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡ ವೈಶ್. ಸಾರಿ, ನಾನು ಬಿಟ್ಟು ಹೋಗಿದ್ದಕ್ಕೆ ಒಂದು ಕಾರಣ ಇತ್ತು ಅಂತ ನಿನ್ನೆ ರಾತ್ರಿನೇ ಹೇಳಿದ್ನಲ್ಲ. ಈ ಕೀರ್ತಿ ನಿಮ್ ವಿಷಯದಲ್ಲಿ ಏನೇ ಮಾಡಿದ್ರು ಅದಕ್ಕೆ ಕಾರಣ ಇರುತ್ತೆ. ಆ ಕಾರಣ ನಿನ್ ಮೇಲಿರೋ ಪ್ರೀತಿನೇ ಆಗಿರುತ್ತೆ ವೈಶ್. ಆಯ್ತು, ನಾನು ಅದನ್ನೇ ನಂಬ್ತೀನಿ. ಈಗ ಹೇಳು, ಆ ಕಾರಣ ಏನು ಅಂತ ನಂಗೆ ಗೊತ್ತಾಗ್ಬೇಕು. ಇಲ್ಲ ವೈಶ್, ನಾನು ಈ ವಿಷಯ ಈ ತರ ಹೇಳ್ಬಾರ್ದು. ಅಂದ್ರೆ ನಾನು ಯಾವ ಹುಡುಗಿನೂ ತಗೊಳ್ದೇ ಇರೋಷ್ಟು ದೊಡ್ಡ ರಿಸ್ಕ್ ತಗೊಂಡಿದ್ದೀನಿ. ಯಾರು ಮಾಡದೇ ಇರೋಷ್ಟು ದೊಡ್ಡ ತ್ಯಾಗ ಮಾಡಿದ್ದೀನಿ. ಇಷ್ಟು ದೊಡ್ಡ ತ್ಯಾಗದ ಕಥೆನ ಇಲ್ಲಿ ಈ ತರ ಫ್ಲಾಟ್ ಆಗಿ ಹೇಳಿ ಮುಗಿಸಿದ್ರೆ ಅದಕ್ಕೆ ಏನ್ ಬೆಲೆ? ಅದನ್ನ ಇನ್ನು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ಬೇಕು ವೈಶ್. ನಿನ್ ಸೆಲೆಬ್ರೇಷನ್ ನೀನೇ ಇಟ್ಕೋ. ವಿಷಯ ಏನು ಅಂತ ನಂಗೆ ಹೇಳಿದ್ರೆ ಅಷ್ಟು ಸಾಕು. ಯು ನೋ ದಿಸ್ ಕೀರ್ತಿ, ಐ ಆಮ್ ಫುಲ್ ಆಫ್ ಸರ್ಪ್ರೈಸಸ್. ನಮ್ಮ ಲೈಫಲ್ಲಿ ನಡೆದಿರೋ ಇಷ್ಟು ದೊಡ್ಡ ಟ್ವಿಸ್ಟನ್ನ ನಾನು ಇನ್ನೂ ಸರ್ಪ್ರೈಸಿಂಗ್ ಆಗಿ ಹೇಳ್ತೀನಿ ವೈಶ್. ಆಟ ಆಡಿಸ್ಬೇಡ ಕೀರ್ತಿ. ನೋ ವೈಶ್, ಇಷ್ಟು ದಿನ ಲೈಫ್ ನಿಮ್ಮ ಜೊತೆ ಆಟ ಆಡ್ತಿತ್ತು. ಆದರೆ ಈಗ ಆ ಟೈಮ್ ಮುದ್ದು ನಾವಿಬ್ರು ಒಂದಾಗೋ ಟೈಮ್ ಬಂದಿದೆ. ನಾನು ಹೇಳೋ ತ್ಯಾಗದ ಕತೆ ಕೇಳಿದ್ರೆ ನೀನು ಕಳೆದು ಹೋಗ್ತೀಯ ವೈಶ್. ನಮ್ಮ ಲೈಫಲ್ಲಿ ಈ ಥರ ಎಲ್ಲ ನಡೆದಿದ್ಯಾ, ನೀನು ನನಗೋಸ್ಕರ ಇಷ್ಟು ದೊಡ್ಡ ತ್ಯಾಗ ಮಾಡಿದ್ಯಾ ಕೀರ್ತಿ ಅಂತ ನಿನಗೆ ನನ್ನ ಮೇಲೆ 100ರಷ್ಟು ಪ್ರೀತಿ ಹುಟ್ಟುತ್ತೆ. ನೀನು ಆಶ್ಚರ್ಯ ಪಡ್ತೀಯ ವೈಶ್, ನನಗ ಮುಖ ನೋಡ್ಬೇಕು. ನಾನು ಹೇಳೋ ಮಾತು ನಂಬೋದಕ್ಕಾಗದೆ ನೀನ್ ಸ್ಟಿಲ್ ಆಗಿ ನನ್ನೇ ನೋಡ್ತೀಯಲ್ಲ. ನನಗ ಆ ಮೂಮೆಂಟ್ ಕ್ಯಾಪ್ಚರ್ ಮಾಡ್ಬೇಕು ವೈಶ್. ಅಲ್ಲಿ ತನಕ ಒಂದ್ ಸ್ವಲ್ಪ ವೇಟ್ ಮಾಡು. ಬಾಯ್ ಕೀರ್ತಿ, ನಿಂತ್ಕೋ. ಅರ್ಧಂಬರ್ಧ ಮಾತಾಡಿ, ಎಲ್ಲಿ ಹೋಗ್ತಿದ್ಯಾ? ನಂಗೆ ಪೂರ್ತಿ ವಿಷಯ ಗೊತ್ತಾಗ್ಬೇಕು. ಗೊತ್ತಾಗೋದನ್ನ ಯಾರ ಕೈಯಲ್ಲೂ ತಡೆಯೋದಕ್ಕಾಗಲ್ಲ ವೈಶ್. ಆಗೋದಾಗ್ಲೇಬೇಕು, ಆದ್ರೆ ಈಗಲ್ಲ. ಇನ್ನೊಂದ್ 2 ದಿನ ವೇಟ್ ಮಾಡಿ, ಆಮೇಲೆ ಯಾರು ಬೇಡ ಅಂದ್ರು ಎಲ್ಲ ಗೊತ್ತಾಗುತ್ತೆ. ಏನ್ ನಡೀತಿದೆ ನನ್ನ ಲೈಫಲ್ಲಿ? ಕೀರ್ತಿ ಒಂಥರ ಆಡ್ತಿದ್ದಾಳೆ, ಅಮ್ಮ ಇನ್ನೊಂಥರ ಆಡ್ತಾರೆ. ನನ್ನ ಮದ್ವೆ ಆದಾಗಿಂದ ಇಬ್ರು ಬದಲಾಗಿದ್ದಾರೆ. ನಾನು ಲಕ್ಷ್ಮಿನೇ ಮದ್ವೆ ಮಾಡ್ಕೋಬೇಕು ಅಂತ ಅವರಷ್ಟು ಹಠ ಮಾಡಿದವ್ರು ಬೇರೆ ಯಾರೂ ಇಲ್ಲ. ಈಗ ನೋಡಿದ್ರೆ ಎಲ್ಲ ಬದಲಾಗ್ತಿದೆ. ಒಂದಂತೂ ಹೌದು, ಅಮ್ಮ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದಾಳೆ. ಇಲ್ಲಿ ಏನೋ ನಡೆದಿದೆ. ಕೀರ್ತಿ ಪ್ರತಿ ಸಲ ಅಮ್ಮನ ಹೆಸರು ತರ್ತಾಳೆ, ಆಗ ಅಮ್ಮನೂ ಮಧ್ಯ ಬರ್ತಾರೆ. ಅವ್ರ ಮಧ್ಯ ನಂಗೆ ಅರ್ಥ ಆಗದಿರೋ ಅಂಥದ್ದು ಏನು ನಡೀತಿದೆ ಅದೇನು ಅಂತ ನಂಗೆ ಇವತ್ತು ಗೊತ್ತಾಗಲೇಬೇಕು. ಲಾನಿಗೆ ಬಾನ, ಯಾರಿದು, ಯಾವ ನಂಬರು, ಯಾರಿದು?
ನಿನ್ನ ತಲೆಯಲ್ಲಿ ಇರುವ ಪ್ರಶ್ನೆಗಳಿಗೆ ಉತ್ತರ ಕೊಡಕಾಗೋದು ಇಬ್ಬರಿಗೆ ಮಾತ್ರ ಒಂದು ನಿನ್ನ ಅಮ್ಮ ಇನ್ನೊಂದು ಕೀರ್ತಿ ನೀನಿದಕ್ಕೆಲ್ಲ ಉತ್ತರ ಕಂಡುಹಿಡಿಯಲೇಬೇಕು ಸುಮಾರು ಜನರ ಜೀವನ ಈ ಸತ್ಯದ ಮೇಲೆ ನಿಂತಿದೆ